예수여. 17, 18ರ ಸಾಲಿನ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರೇ, ಎಲ್ಲ ಹಿರಿಯರೇ, ಮಾತಾಜಿ ಶ್ರೀಮನ್ರವರೇ, ನನ್ನ ನಲ್ಮೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಲ್ಲಿ ಅನೇಕ ಜನ ಈ ಸಂಸ್ಥೆ ಬಗ್ಗೆ ಮಾತಾಡಿದ್ದೀರಿ. ಹೇಳಬೇಕಾದ್ರೆ ಇದೊಂದು ಕಾಲೇಜು, ಮೊದಲನೇ ವರ್ಷ, ಎರಡನೇ ವರ್ಷ, ಮೂರನೇ ವರ್ಷ ನಾವು ಕಲ್ತಿದ್ದೇವೆ ಅಂತ ಅಷ್ಟಕ್ಕೆ ನಿಲ್ಲಿಸಲಿಲ್ಲ. ಅದಕ್ಕಿಂತ ಒಂದು ಶಬ್ದವನ್ನು ಜೋಡಿಸಿದಿರಿ ನೀವು, ಅದಂದರೆ ಇದೊಂದು ಕುಟುಂಬ ಅಂತ. ನಮ್ಮ ಹಿಂದಿನ ಕಾಲದಲ್ಲಿ ಕೂಡ ಕುಟುಂಬದ ರೀತಿಯಲ್ಲಿ ವಿದ್ಯಾಭ್ಯಾಸ ನಡೀತಾ ಇತ್ತು, ಕುಟುಂಬದ ತಳಹದಿಯ ಮೇಲೆ ವಿದ್ಯಾಭ್ಯಾಸ ನಡೀತಾ ಇತ್ತು. ದೊಡ್ಡ ಕೂಡು ಕುಟುಂಬ, ಅದರಲ್ಲಿ ಹೊರಗಿನವನು ಹೇಳುವುದಕ್ಕಿಂತ ಹೆಚ್ಚು ಅದರ ಒಳಗಿದ್ದಂಥವರೇ ಅನೇಕ ಸಂಗತಿ ಮಾಡಿದ್ದಾರೆ. ದೊಡ್ಡ ಮಕ್ಕಳು ಸಣ್ಣ ಮಕ್ಕಳಿಗೆ ಹೇಳ್ತಾ ಇದ್ರು, ಆ ದೊಡ್ಡ ಮಕ್ಕಳಿಗೆ ಅಲ್ಲಿದ್ದಂಥ ಹಿರಿಯರು ಜೀವನದ ದಾರಿ ತೋರಿಸ್ತಾ ಇದ್ರು. ಅನೇಕ ಸಂಗತಿಗಳು ಅನುಕರಣೆಯ ಆಧಾರದ ಮೇಲೆ, ಮೇಲ್ಪಂಕ್ತಿಯ ಆಧಾರದ ಮೇಲೆ ಅಲ್ಲಿ ನಡೀತಾ ಇತ್ತು. ಅದೇ ರೀತಿಯ ಒಂದು ಶಿಕ್ಷಣ ಸಂಸ್ಥೆ ಇದು ಆಗಬೇಕು ಅಂತ ಹೇಳುವಂಥ ಒಂದು ಮನಸ್ಸನ್ನು ಮಾಡಿ ಶಿಶು ಮಂದಿರದಲ್ಲಿ 3 ವರ್ಷದ ಶಿಕ್ಷಣ ಪಡೀತಾರೆ. ಅವರ ಜೀವನದ ಪ್ರಾರಂಭದ ದಿಸೆ ಅದು. ಅಲ್ಲಿ ಕೂಡ ಶಿಕ್ಷಣ ಕೊಡ್ತಾ ಇರೋದು ಹೇಗೆ ಅಂತ ಕೇಳಿದರೆ, ಅಲ್ಲಿ ಸಾಮಾಜಿಕ, ಸಾಂಸ್ಕೃತಿಕ, ಭಾವನಾತ್ಮಕ, ಆಧ್ಯಾತ್ಮಿಕ, ವೈಜ್ಞಾನಿಕ ಈ 5 ಹಂತಗಳಲ್ಲಿ ಅಲ್ಲಿಯ ಶಿಕ್ಷಣ ಅವರಿಗೆ ಸಿಗ್ತದೆ. ಅಲ್ಲಿ ಶಿಕ್ಷಣ ಕೊಡೋರು ಹೇಳ್ತಾರೆ, ಗೊತ್ತಿದ್ದದರಿಂದ ಗೊತ್ತಿಲ್ಲದ ಕಡೆಗೆ ಹೋಗುವುದು ಅಂತ, ನೋನ್ ಟು ಅನ್ನೋನ್ ಅಂತ ಹೇಳ್ತಾರೆ. ಅದೇ ಶಿಕ್ಷಣ ಇಲ್ಲಿಗೂ ಅವರು ಪ್ರಾರಂಭದಲ್ಲಿ ಶಿಕ್ಷಣ ಪಡೆಯುವ ಹಂತ, ಈ ನಿಮ್ಮ ಕೊನೆಯ 3 ವರ್ಷ ಈ ಸಂಸ್ಥೆಯ ಕೊನೆಯ ಹಂತ ಇದು. ಅಲ್ಲಿನೂ ಹೇಳ್ತಾ ಇರುವಂಥದ್ದು ನೋನ್ ಟು ಅನ್ನೋನ್, ಇಲ್ಲಿನೂ ನೋನ್ ಟು ಅನ್ನೋನ್. ಅದು ಒಂದು ರೀತಿಯ ಶಿಶು ಮಂದಿರ, ಇದು ಒಂದು ರೀತಿಯ ಶಿಶು ಮಂದಿರ. ಇದು ಶಿಶುಗಳಲ್ಲಿ ಅವರು ವಿದ್ಯಾಭ್ಯಾಸ ಪಡೆಯುವಂಥ ಮೊದಲ ಹಂತ ಶಿಕ್ಷಣ. ಇವತ್ತು ನೀವು ಸಮಾಜಕ್ಕೆ ಹೋಗ್ತಾ ಇದ್ದೀರಾ, ಸಮಾಜಕ್ಕೆ ಬೇಕಾದಂಥ ಶಿಕ್ಷಣವನ್ನು ಕಳೆದ 3 ವರ್ಷಗಳಲ್ಲಿ ಕೊಟ್ಟಿದ್ದಾರೆ ಅಂತ ಅಂದ್ಕೊಳ್ತೇನೆ ನಾನು. ಇಲ್ಲಿ ವಿವೇಕಾನಂದರ ಅನೇಕ ಉಕ್ತಿಗಳನ್ನು ಬರೆದಿದ್ದಾರೆ. ಅಲ್ಲಿ ಒಂದಿದೆ, ಧರ್ಮದ ರಹಸ್ಯವಿರುವುದು ಸಿದ್ಧಾಂತಗಳಲ್ಲಿ ಅಲ್ಲ, ಅದರ ಅನುಷ್ಠಾನದಲ್ಲಿ ಅಂತ. ಒಳ್ಳೆಯವರಾಗುವುದು ಮತ್ತು ಒಳ್ಳೆಯದನ್ನೇ ಬಯಸುವುದು, ಇದು ನಮ್ಮ ಮೂಲ ಚಿಂತನೆ. ನಮ್ಮ ಮೂಲ ಚಿಂತನೆ ಇರೋದು ಹಾಗೆ, ನಮ್ಮ ಬದುಕು ಯಾಕೆ ಅಂತ ನಮ್ಮ ದೇಶ ಹೇಳ್ಕೊಟ್ಟಿದೆ. ಜಗತ್ತಿನ ಇನ್ಯಾವ ದೇಶವೂ ಹೇಳಿಕೊಡದಂತ, ಜಗತ್ತಿನ ಎಲ್ಲ ದೇಶಗಳು ಬರೀ ಭೌತಿಕ ಚಿಂತನೆಯಲ್ಲಿರುವಂಥ, ಬರೀ ಇಂದ್ರಿಯಗಳ ಸುಖದ ಮೇಲೆ ಜೀವನ ನಡೆಸ್ತಾ ಇರುವಂಥ ದೇಶ ಆದರೆ ಭಾರತವೇ ಬೇರೆ. ಭಾರತವೇ ಬೇರೆ, ಇಂದ್ರಿಯಗಳಿಲ್ವಾ? ಇಂದ್ರಿಯಗಳಿದೆ. ಇಂದ್ರಿಯಗಳ ಕೆಲಸ ಏನಪ್ಪ ಅಂತ ಕೇಳಿದರೆ, ಅದು ಇನ್ನೊಬ್ಬರಿಗೆ ಒಳ್ಳೇದು ಮಾಡುತ್ತಾ ಅಂತ ಹೇಳೋದಕ್ಕೋಸ್ಕರ ಇಂದ್ರಿಯ ಇರೋದು, ಬರೀ ನನಗೋಸ್ಕರ ಮಾತ್ರ ಅಲ್ಲ. ಅದನ್ನೇ ಆಧ್ಯಾತ್ಮ ಅಂತ ಹೇಳಿದೆ. ಆಧ್ಯಾತ್ಮ ಅಂದರೆ ಏನು ಅಂತ ಹೇಳಿದರೆ, ನನ್ನ ಬಗ್ಗೆ ಕಡಿಮೆ ಯೋಚನೆ ಮಾಡಿ ಇನ್ನೊಬ್ಬರ ಬಗ್ಗೆ ಹೆಚ್ಚು ಯೋಚನೆ ಮಾಡಲು, ಅದನ್ನೇ ಆಧ್ಯಾತ್ಮ ಅಂತ ಹೇಳ್ತಾ ಇರೋದು. ಆ ಶಿಕ್ಷಣ ಭಾರತ ಮಾತ್ರ ಕೊಡೋದು, ಆ ಶಿಕ್ಷಣ ಹಿಂದೂ ದೇಶ ಮಾತ್ರ ಕೊಡೋದು, ಆ ಶಿಕ್ಷಣದ ಇಡೀ ತತ್ವ ಇರದೇ ಹಿಂದುತ್ವದ ಆಧಾರದ ಮೇಲೆ. ಅದಕ್ಕೋಸ್ಕರ ಆ ಶಿಕ್ಷಣವನ್ನು ನಾವು ಇವತ್ತಿನ ಮಕ್ಕಳಿಗೆ ನಾವು ಕೊಡಲಿಕ್ಕೆ ಶಕ್ತರಾಗ್ತೇವಾ ಅಂತ ಹೇಳುವಂಥ ಒಂದು ಪ್ರಯತ್ನ. ಇವತ್ತು ಮಾತಾಡಿದವರು ಅಥವಾ ನಿಮ್ಮೆಲ್ಲರ ಭಾವನೆ ಆ ದಿಕ್ಕಿನಲ್ಲಿದೆ ಅಂತ ಅಂದ್ಕೊಳ್ತೇನೆ. ಭಾರಿ ದೊಡ್ಡ ಸವಾಲುಗಳನ್ನು ಎದುರಿಸ್ತಾ ಇದ್ದೇವೆ ನಾವು. ಜಗತ್ತಿಗೆ ಬೇಕಾದಂಥ ಚಿಂತನೆ ಭಾರತದ್ದು, ಆದರೆ ಈ ಚಿಂತನೆಯನ್ನು ನಾಶ ಮಾಡುವಂಥ ಪ್ರಯತ್ನ ಜಗತ್ತಿನ. ಅದಕ್ಕೋಸ್ಕರ ಜಗತ್ತಿನಲ್ಲಿರುವಂಥ ಇವತ್ತಿನ ಪಾಶ್ಚಿಮಾತ್ಯ ಜಗತ್ತೇನಿದೆ,
ಅದು ನಮ್ಮ ಚಿಂತನೆಯನ್ನು ನಾಶ ಮಾಡೋದಿಕ್ಕಿನಲ್ಲಿ ಪ್ರಯತ್ನ ಮಾಡ್ತಾ ಇದೆ. 1835 ಮೆಕಾಲೆ ಅಂತ ಹೇಳುವಂಥ ವ್ಯಕ್ತಿ ಈ ದೇಶದಲ್ಲಿ ಅಧಿಕಾರಿಯಾಗಿ ಬಂದ. ಅವನು ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ಇದೇ ಮಾತನ್ನು ಹೇಳಿದನು. ಅವ ಹೇಳಬೇಕಾದ್ರೆ ಅವನು ಹೇಳಿದ್ದೇನು ಅಂತ ಕೇಳಿದರೆ, ಭಾರತದ ಉದ್ದ ಅಗಲ ನಾನು ಅನೇಕ ಬಾರಿ ತಿರುಗಾಡಿ ಬಂದಾನೆ. ಏನು ಚೆನ್ನಾಗಿ ಅವನು ಮಾತಾಡಿದ ಅಂತ ಹೇಳಿದರೆ, ಅವನು ಹೇಳಿದ, ಇಷ್ಟು ಬಾರಿ ನಾನು ದೇಶ ಪರ್ಯಟನೆ ಮಾಡಿದರೂ ಕೂಡ ನನಗೆ ಒಬ್ಬನೇ ಒಬ್ಬ ಕಳ್ಳ, ಒಬ್ಬನೇ ಒಬ್ಬ ಭಿಕ್ಷುಕನನ್ನು ನಾನು ನೋಡಲಿಲ್ಲ. ಹೀಗೆ ಹೊಗಳುತ್ತಾ ಅವನು ಮುಂದಿನ ವಿಷಯವನ್ನು ಹೇಳ್ತಾನೆ. ಎಂಥ ಶ್ರೇಷ್ಠವಾದಂಥ ಸಂಸ್ಕೃತಿ, ಎಂಥ ಆಧ್ಯಾತ್ಮಿಕ ಚಿಂತನೆ ಇರುವಂಥ ದೇಶ ಅದು, ಭಾರಿ ದೊಡ್ಡ ಸಂಪದ್ಭರಿತವಾದಂಥ ದೇಶ. ಇಲ್ಲಿವರೆಗೆ ಅವನು ನಮ್ಮನ್ನು ಹೊಗಳ್ತಾ ಬಂದಿದ್ದಾನೆ. ಅವನು ಮುಂದಿನ ವಾಕ್ಯ ಹೇಳಿದ, ಇಂಥ ದೇಶವನ್ನು ನಾವು 100,000 ವರ್ಷ 1,000 ವರ್ಷ ಆಳಬೇಕು ಅಂತಾದರೆ ಅವರ ಮೂಲ ಸಂಸ್ಕೃತಿ ಮತ್ತು ಧರ್ಮ ಏನಿದೆ, ಆ ಚಿಂತನೆ ಏನಿದೆ, ಆ ಭೂಮಿ ಮತ್ತು ಆ ಧರ್ಮ, ಆ ಭೂಮಿ ಮತ್ತು ಆ ಸಂಸ್ಕೃತಿ, ಆ ಭೂಮಿ ಮತ್ತು ಅಲ್ಲಿರುವಂಥ ಜೀವನ ಮೌಲ್ಯಗಳು, ಅದಕ್ಕೆ ಅವಿನಾಭಾವ ಸಂಬಂಧ ಇದೆ. ಎಲ್ಲಿವರೆಗೆ ಆ ಬೆನ್ನೆಲುಬನ್ನು ನಾವು ಮುರಿಯೋದಿಲ್ವಾ ಅಲ್ಲಿವರೆಗೆ ನಾವು ಆ ದೇಶವನ್ನು ಬಹಳಷ್ಟು ವರ್ಷ ಕಾಲ ಆಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಅದನ್ನು ಬೆನ್ನೆಲುಬನ್ನು ಮುರಿಬೇಕು ಅಂತ ಹೇಳುವಂಥ ಯತ್ನದ ಜೊತೆಯಲ್ಲಿ ಅವರನ್ನು ಇಲ್ಲಿಗೆ ನಿಯುಕ್ತಿ ಮಾಡಿದರೆ ಅವನು ಮುಂದಿನ ಕೆಲಸವನ್ನು ಅವನು ಮಾಡ್ತಾಬಂದ. ಅದಕ್ಕೋಸ್ಕರ ಇವತ್ತು ನಾವು ನಮ್ಮ ಸಂಸ್ಕೃತಿಯಿಂದ ದೂರ ಹೋಗುವಂಥ, ಧರ್ಮದ ಚಿಂತನೆ ಇಲ್ಲದಂಥ ಒಂದು ಶಿಕ್ಷಣ ಇವತ್ತು ಎಲ್ಲ ಕಡೆಯಲ್ಲಿ ಸಿಗ್ತಾ ಇದೆ. ಶಿಕ್ಷಣದ ಉದ್ದೇಶ ಏನಪ್ಪ ಅಂತ ಕೇಳಿದರೆ, ಅದರಲ್ಲಿ ಅಂಕ ಗಳಿಸೋದು, ರ್ಯಾಂಕ್ ಗಳಿಸೋದು, ಆಮೇಲೆ ಯಾವುದೋ ಒಂದು ಉದ್ಯೋಗಕ್ಕೆ ಹೋಗುವಂಥದ್ದು. ಅಲ್ಲಿಗೆ ಮುಗಿದೋಯ್ತು ಅವನ ಜೀವನದ ಎಲ್ಲ ಭವಿಷ್ಯ, ಅಲ್ಲಿಗೆ ಅದು ಮುದುಡಿ ಹೋಗುತ್ತೆ ಅಷ್ಟೇ. ಅದಕ್ಕಿಂತ ಮುಂದಿಂದು ಭಾರಿ ದೊಡ್ಡದಿದೆ ಅಲ್ಲ, ಆ ದೊಡ್ಡದರ ಕಡೆಗೆ ಯಾವಾಗ ಹೋಗೋದು ನಾವು? ಆ ದೊಡ್ಡದರ ಕಡೆಗೆ ಹೋಗುವಂಥದ್ದೇ ಇಲ್ಲಿ ಶಿಕ್ಷಣದ ಮೂಲ ಚಿಂತನೆ ಇರುವಂಥದ್ದು. ಅದಕ್ಕೋಸ್ಕರ ದೊಡ್ಡದು ಯಾವುದು, ಶ್ರೇಷ್ಠ ಯಾವುದು ಅಂತ ಹೇಳಿದರೆ ಅದು ನಮ್ಮ ದೇಶ, ಧರ್ಮ, ಸಂಸ್ಕೃತಿ, ಅದರ ಕಡೆಗೆ ಹೋಗ್ತೇವೆ. ಅದಕ್ಕೋಸ್ಕರ ನೋಂಟು ಅನ್ನೋದು ನಮ್ಮ ಹಿರಿಯರೆಲ್ಲರೂ ಅದನ್ನೇ ಮಾಡ್ತಾಯಿದ್ದು. ಒಟ್ಟಿಗೆ ಹೇಗಾಯಿತು, ಇಷ್ಟು ದೊಡ್ಡದಾದಂಥ ಸೃಷ್ಟಿ ಇದೆ, ಸುತ್ತಲಿನ ವಾತಾವರಣ ಇದೆ, ಪ್ರಾಣಿಗಳಿದೆ, ಪಕ್ಷಿಗಳಿದೆ, ಮರಗಳಿದೆ, ನದಿಗಳಿದೆ, ಬೆಟ್ಟಗಳಿದೆ, ಏನು ಖುಷಿ ಕೊಡುತ್ತೆ ನಮಗೆ, ಆನಂದ ಕೊಡುತ್ತೆ ಅಲ್ಲ. ಇದರ ಸೃಷ್ಟಿಕರ್ತ ಯಾರು? ನನ್ನ ಸೃಷ್ಟಿಕರ್ತ ಯಾರು? ಅದಕ್ಕೋಸ್ಕರ ಸೃಷ್ಟಿಕರ್ತನ ಹುಡುಕಾಟ ಏನಿದೆ ಅದನ್ನು ಈ ದೇಶದವರು ಮಾಡಿರುತ್ತೆ. ಅದಕ್ಕೋಸ್ಕರ ನಮಗೆ ಗೊತ್ತಿದ್ದಷ್ಟು ಜಗತ್ತಿನ ಇನ್ಯಾರಿಗೂ ಗೊತ್ತಿಲ್ಲ. ಈ ಚಿಂತನೆ ಜಗತ್ತಿನ ಜನರಲ್ಲಿಲ್ಲ. ನೀವು ಇಲ್ಲಿ ಬರುವಾಗ ಅನೇಕ ಫಲಕಗಳನ್ನು ಹಾಕಿದ್ದಾರೆ. ಆ ಫಲಕದಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ನಾನು ರಾಜೇಂದ್ರರಿಗೆ ಮತ್ತು ಶಿವರಿಗೆ ತೋರಿಸಿದೆ ಅದನ್ನು. ಎಲ್ಲ ಹಂತದಲ್ಲಿ ಕೂಡ ನಮ್ಮ ದೇಶವನ್ನು ಹಾಡಿ ಹೊಗಳಿದ್ದಾರೆ ಅವರು. ಎಲ್ಲದಕ್ಕೂ ಮೂಲ ಇದು ಅಂತ ಹೇಳಿದರೆ, ತಾಯಿಯ ತಾಯಿ, ನಮ್ಮ ತಾಯಿಯ ತಾಯಿ, ಮಹಾತಾಯಿ ಅದು ಭಾರತ ಅಂತ ಹೇಳಿದ್ದಾರೆ. ಐನ್ಸ್ಟೀನ್ ಅಂತ ಹೇಳಿದ್ರೆ ಇಡೀ ಜಗತ್ತಿನ ಇವತ್ತಿನ ಏನು ವೈಜ್ಞಾನಿಕ ಸಾಧನೆ ಇದೆ ಆ ಸಾಧನೆಗೆ ಮೂಲ ಭಾರತ ಅಂತ ಹೇಳಿದ್ದಾರೆ. ಯಾವ ಕ್ಷೇತ್ರದಲ್ಲಿ ಕಡಿಮೆ, ಎಲ್ಲ ಕ್ಷೇತ್ರಗಳಲ್ಲಿ ಭಾರತ ಸಾಧನೆ ಮಾಡಿದೆ ಅಲ್ಲ. ಅದಕ್ಕೋಸ್ಕರ ಭಾರತಕ್ಕೆ ನಾವೇನು ಕೊಡಿದಿದೆ ಅಂತ ಜಗತ್ತಿನ ಜನ ಹೇಳ್ತಾರೆ. ನಮ್ಮ ಸಾಲ ಇದೆ, ನಮ್ಮ ಋಣ ಇದೆ ಭಾರತಕ್ಕೆ. ಹಾಗಿದ್ರೆ ನಮಗಿಲ್ವಾ? ಜಗತ್ತಿನ ಜನ ಭಾರಿ ಭಾರಿ ಮಹಾಪುರುಷರು ಅಂತ ಹೇಳ್ಕೊಳ್ಳೋಂಥ ಜನ ವಿಜ್ಞಾನಿಗಳು, ಅವ್ರು ಹೇಳ್ತಾರೆ ಭಾರತಕ್ಕೆ ನಮ್ಮ ಋಣ ಇದೆ ಅಂತ. ಭಾರತದಲ್ಲಿ ಇರುವಂಥ ನಮಗೆ ಈ ಋಣ ಬೇಡವೆ ನಮಗೆ. ಅದಕ್ಕೋಸ್ಕರ ನಮ್ಮ ಋಣ, ನಮ್ಮ ಸಾಲ ಅದು ಭಾರಿ ದೊಡ್ಡದಿದೆ, ಭಾರಿ ದೊಡ್ಡದಿದೆ. ಅದನ್ನು ತೀರಿಸುವಂಥ ಕೆಲಸ ಮಾಡಿದರೆ ಆ ಜನ್ಮ ಸಾರ್ಥಕ ಅಂತ ಅನಿಸಿದೆ. ಅದಕ್ಕೋಸ್ಕರ ಸಾರ್ಥಕ ಜನ್ಮ ಯಾವುದು, ಆ ಸಾರ್ಥಕ ಜನ್ಮದ ಕಡೆಗೆ ನಾವು ಹೋಗುದು ಹೇಗೆ, ಈ ಚಿಂತನೆಯನ್ನು ಕಳೆದ 38 ವರ್ಷಗಳಲ್ಲಿ ನಾವು ಕೊಡ್ತಾ ಇದ್ದೇವೆ. ಇವತ್ತು ಶಿಶು ಮಂದಿರದಿಂದ ಪದವಿಯವರೆಗೆ ಆ ದೃಷ್ಟಿಕೋನವನ್ನು ಕೊಟ್ಟಿದ್ದೇವೆ ನಾವು. ನೀವೆಲ್ಲರೂ ಇವತ್ತು ಮಾತಾಡಿದ್ದು ಅಥವಾ ಮಾತಾಡಬೇಕು ಅಂತ ಅಪೇಕ್ಷೆ ಮಾಡಿರುವಂಥವರ ಎಲ್ಲರ ಭಾವನೆ ಅದೇ. ನೀವು ಪ್ರಿನ್ಸಿಪಾಲ್ನವ್ರು ಹೇಳಿದಿರಿ, ಯತಿರಾಜನ್ರು ಹೇಳಿದಿರಿ, ಆಮೇಲೆ ಮಾತಾಜಿಗಳನ್ನು ನೀವು ಉಲ್ಲೇಖ ಮಾಡಿದಿರಿ. ಯಾಕೆ ಉಲ್ಲೇಖ ಮಾಡಿದಿರಿ ಅಂತ, ನಮಗೆ ಹೊಸ ದೃಷ್ಟಿಕೋನ ಸಿಕ್ಕಿದೆ ಅಂತ, ಜೀವನಕ್ಕೆ ಇನ್ನೇನೋ ಒಂದು ದಿಕ್ಕಿದೆ ಅಂತ ನಮಗೆ ಗೊತ್ತಾಗಿದೆ ಅಂತ. ಎಲ್ಲೋ ಪರಿಪೂರ್ಣ ಆಗಿದೆ ಅಂತ ಹೇಳ್ತಾ ಇಲ್ಲ. ಅದಕ್ಕೆ ನೀವು ಶಿಶು ಮಂದಿರವೇ ಇನ್ನೊಂದು ರೂಪದಲ್ಲಿ, ಸಮಾಜದ ಮಧ್ಯಕ್ಕೆ ಹೋಗುವಂಥ ಒಂದು ಶಿಶು ಮಂದಿರದ ಮಕ್ಕಳು ನೀವು. ಇವತ್ತೀಗ ದೀಪ ಪ್ರದಾನ ನೀವು ಮಾಡ್ತೀರಾ,
ದೀಪನೂ ಹಾಗೆ, ದೀಪ ಬೆಳಕು, ತಿಳುವಳಿಕೆ, ಜ್ಞಾನ. ಕತ್ತಲೆಯಿಂದ ಬೆಳಕಿನಡೆಗೆ ಕೊಂಡೋಗುವಂಥ ಒಂದು ದೊಡ್ಡ ಸಾಧನ ಅದು. ಆ ದೀಪವನ್ನು ಇವತ್ತು ಎರಡನೇ ತಂಡದವರಿಗೆ ನೀವು ಪ್ರದಾನ ಮಾಡ್ತಾ ಇದ್ದೀರ. ದೀಪ ಹೇಗಿರ್ತದೆ ಅಂತ ಕೇಳಿದರೆ ಗಾಳಿ ಬರುವಾಗ ಅದು ಅಲ್ಲಾಡ್ತಾ ಇರ್ತದೆ. ಅದು ಒಂದು ಸರ್ತಿ ವಾಲಿ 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 ಈ ಕಡೆಗೆ ಹೋಗ್ತದೆ, ಗಾಳಿ ಸ್ವಲ್ಪ ಕಡಿಮೆ ಅಂದರೆ ಮತ್ತೆ ಬರ್ತದೆ, ಈ ಕಡೆಯಿಂದ ಗಾಳಿ ಆದರೆ ಈ ಕಡೆಗೆ ಹೋಗ್ತದೆ ಮತ್ತೆ ನೇರ ಬರ್ತದೆ. ಅದರ ಉದ್ದೇಶ ಇರುತ್ತೆ ನಾನು ನೇರವಾಗಿರಬೇಕು ಅಂತ. ಇದು ನಮಗೆ ಒಂದು ಸಂಕೇತ ಅಂತ ಅಂದ್ಕೊಳ್ತೇನೆ. ನೀವು ಸಮಾಜದ ಮಧ್ಯಕ್ಕೆ ಹೋದರೆ ಸಮಾಜ ನಿಮ್ಮನ್ನು ಗಾಳಿ ನಿಮ್ಮನ್ನು ನಂದಿಸಲಿಕ್ಕೆ ಏನು ಪ್ರಯತ್ನ ಮಾಡಬೇಕಾ, ಅದು ಪ್ರಯತ್ನ ಮಾಡ್ತಾ ಇರ್ತಾರೆ, ಪ್ರಯತ್ನ ಮಾಡ್ತಾರೆ. ಆದರೆ ಕಳೆದ 3 ವರ್ಷ 6 ವರ್ಷನ ಸ್ವರ್ಣಕೀರ್ತಿ 14 ವರ್ಷ ಅಂತ ಹೇಳಿದ್ದು, ನಾವು ಇಷ್ಟು ವರ್ಷಗಳಲ್ಲಿ ಕಲಿತದರ ಬಲದ ಮೇಲೆ ಮತ್ತೆ ನಾವು ನೇರವಾಗ್ತೇವೆ. ನಾವು ಎಲ್ಲ ರೀತಿಯಲ್ಲಿ ನಮ್ಮನ್ನು ಅಡ್ಡದಾರಿಗೆ ತಕ್ಕೊಂಡು ಹೋಗುವಂಥ ಭಾರಿ ದೊಡ್ಡ ಒಂದು ಸುನಾಮಿ, ಬರೀ ಗಾಳಿಯಿಂದ ನಾನು ಹೇಳ್ತಾ ಇಲ್ಲ, ಸುನಾಮಿ ಬರ್ತಾ ಇದೆ ಇವತ್ತು. ಅದರ ಮಧ್ಯದಲ್ಲಿ ನಾವೇನಾದ್ರು ಬದುಕಬಹುದಾ? ನಾವು ಮತ್ತೆ ನೇರವಾಗಿ ನಿಂತುಕೊಂಡದ್ರ ಫಲ ಏನಪ್ಪ ಅಂತ ಕೇಳಿದರೆ ಅದು ಬೆಳಕು ಕೊಡ್ತಾ ಇರ್ತದೆ, ಬೆಳಕು ಕೊಡ್ತಾ ಇರ್ತದೆ. ದೀಪ ಪ್ರಧಾನ ಅದಕ್ಕೋಸ್ಕರ. ದೀಪ, ಆ ದೀಪ ಬೆಳಕು ಕೊಡ್ತದೆ, ಜ್ಞಾನ ಕೊಡ್ತದೆ, ತಿಳುವಳಿಕೆ ಕೊಡ್ತದೆ. ಅದು ನಮ್ಮನ್ನು ಒಂದು ದಿಕ್ಕಿಗೆ ಕೊಂಡೋಗುವಂಥ ಒಂದು ಪ್ರಯತ್ನ ಮಾಡ್ತದೆ. ಅದಕ್ಕೋಸ್ಕರ ಅಂಥ ದೀಪ ನಾವಾಗ್ತೇವ. ನಾನು ಅನೇಕ ಬಾರಿ ಹೇಳಿದ್ದೇನೆ, ದೀಪಸ್ತಂಭಗಳಿರ್ತದೆ ರಸ್ತೆಯಲ್ಲಿ ಹೋಗುವಾಗ, ದೀಪ ಬೇಕು ನಮಗೆ, ಕರೆಂಟ್ ಎಲ್ಲ ಮಾಡಿದ್ರೆ ನಮಗೆ ದಾರಿಯಲ್ಲಿ ರಸ್ತೆಯಲ್ಲಿ ದೀಪಗಳಿಲ್ಲ ಅಂತ ಹೇಳಿದ್ರೆ ಸರ್ಕಾರನೂ ಮಾಡ್ತಾರೆ, ಉಳಿದವರೆಲ್ಲ ಮಾಡಿಕೊಳ್ತಾರೆ. ಹಾಗೆ ದೀಪಸ್ತಂಭಗಳು ತುಂಬ ಕಡೆಯಲ್ಲಿದೆ, ದೀಪಸ್ತಂಭಗಳು. ನಾವು ದೀಪಸ್ತಂಭ ಆಗಬೇಕು ಅಂತ ತುಂಬ ಜನ ಹೇಳ್ತಾರೆ. ನಾನು ಹೇಳ್ತೇನೆ, ದೀಪಸ್ತಂಭಗಳಾಗುವುದಿಲ್ಲ, ದೀಪಧಾರಿಗಳಾಗ್ತೇವೆ ನಾವು. ದಾರಿ ದೀಪ ಬೇಡ, ದಾರಿ ದೀಪ ಇಲ್ಲ, ಅಲ್ಲ ಅಲ್ಲ, ಅಲ್ಲಿ ದಾರಿ ದೀಪಗಳಿದೆ. ಆದರೆ ಒಂದು ದಾರಿ ದೀಪದಿಂದ ಇನ್ನೊಂದು ದಾರಿ ದೀಪಕ್ಕೆ ಮಧ್ಯದಲ್ಲಿ ಕತ್ತಲೆ ಇದೆ. ನಾವು ನಡ್ಕೊಂಡು ಹೋಗ್ಬೇಕಾದ್ರೆ, ನಾವು ಜೀವನ ನಡೆಸಬೇಕಾದ್ರೆ ಕತ್ತಲೆ ಇಲ್ಲ ನಮ್ಮಲ್ಲಿ. ಯಾಕೆಂದರೆ ನಮ್ಮಲ್ಲಿ ದೀಪ ಇದೆ, ನಮ್ಮ ಹತ್ರ ದಾರಿ ದೀಪಗಳಲ್ಲ, ದೀಪಧಾರಿಗಳಾಗಿ ನಾವು ಹೋಗ್ತೇವೆ. ಅದಕ್ಕೋಸ್ಕರ ದೀಪಧಾರಿಗಳಾಗಿ ಹೋಗಬೇಕಾದಂಥ ರೀತಿ, ನೀತಿ, ವ್ಯವಸ್ಥೆ, ಮಾತುಕತೆ, ವ್ಯವಹಾರ ಎಲ್ಲವನ್ನೂ ನಿಮಗೆ ಕೊಟ್ಟಿದೆ ನಮ್ಮ ದೇಶದ ಚರಿತ್ರೆ. ನಾನು ಅನೇಕ ಬಾರಿ ಹೇಳಿದ್ದೇನೆ, ಇಲ್ಲೊಬ್ಬ ಪಿ ಯು ಸಿ ಬಂದಿದ್ದ ಒಬ್ಬ ಹುಡುಗ, ಒಂದು 4-5 ವರ್ಷಗಳ ಹಿಂದೆ, ಅವನು ಮಂಗಳೂರಿನ ಮೀನಾಕರಿಸಿನಲ್ಲಿ ಅವನು ಪಿ ಯು ಸಿ SSLC ಮಾಡಿರೋದು. ಅವನು ಪಿ ಯು ಸಿಗೆ ಬಂದು ಒಂದು 3 ತಿಂಗಳಾಗಬೇಕಾದ್ರೆ ನನ್ನ ಹತ್ರ ಹೇಳಿದ, ಶ್ರೀಮನ್ ಶ್ರೀಮನ್ ನನಗೊಂದು ಹೊಸ ವಿಷಯ ಗೊತ್ತಾಗಿದೆ ಶ್ರೀಮನ್. ಏನು ಅಂತ ಕೇಳಿದರೆ, ಈ ದೇಶದಲ್ಲಿ ಒಬ್ಬ ಶಿವಾಜಿ ಇದ್ದ ಅಂತ ನನಗೆ ಯಾರು ಹೇಳ್ಕೊಟ್ಟೇ ಇಲ್ಲ. 10ನೇ ತರಗತಿಯವರೆಗೆ ಈ ರೀತಿಯ ಮಹಾಪುರುಷರ ಜೀವನವನ್ನು ಕತ್ತಲೆಯಲ್ಲಿಡುವಂಥ ಪ್ರಯತ್ನ, ಇವತ್ತು ಎಲ್ಲ ಹಂತದಲ್ಲಿ ಕತ್ತಲೆಯಲ್ಲಿಡುವಂಥ ಒಂದು ಪ್ರಯತ್ನ ಈ ದೇಶದಲ್ಲಿ ನಡೀತಾ ಇರಬೇಕಾದ್ರೆ ನಾವು ಯೋಚನೆ ಮಾಡ್ತೇವೆ. ಅಂಥವರೇ ನಮಗೆ ಮಾರ್ಗದರ್ಶನ. ಇದರಲ್ಲಿ ಇಡೀ ವಿವೇಕಾನಂದರ ಭಾವಚಿತ್ರಗಳು, ಅವರ ಉಕ್ತಿಗಳನ್ನು ಬರ್ತದೆ. ನಾನಾಗ ರಾಜೇಂದ್ರನ ಉಲ್ಲೇಖ ಮಾಡಿದ್ದಕ್ಕೋಸ್ಕರ, ಅವರೊಬ್ಬ ಹೋಟೆಲ್ ಉದ್ಯಮ ನಡೆಸಿದರು, ಹೆಸರು ಪಂಜುರ್ಲಿ ಅಂತ ಹೇಳಿದ್ದಾರೆ. ಭಾರಿ ಪ್ರಭಾವಿ ಒಂದು ದೈವ ಅದು. ಅದರ ಒಳಗೆ ಹೋದರೂ ಪ್ರಭಾವ ಆಗುತ್ತಾ? ತಿಂಡಿ ತಿನಿಸುಗಳು ಅದು ಬೇಕಾದ್ದು, ಹುಬ್ಬಳ್ಳಿಯ ಜನಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲ ಒಂದು ತಿಂಡಿ ತಿನಿಸುಗಳು ಮಾಡಿದ್ದಾರೆ. ಅಲ್ಲಿ ಕೂತ್ಕೊಂಡು ಅನೇಕ ಬಾರಿ ಒಂದು ಸುಮ್ಮನೆ ತಲೆ ಬಿಸಿಯಲ್ಲಿ ಕೂತಿರ್ತವೆ, ಅಥವಾ ಇನ್ಯಾರಾದರೂ ಏನೋ ಪಂಚಾಯತಿಗೆ ಮಾಡ್ತಾ ಇರ್ತವೆ. ಅದರ ಬದಲು ಒಂದಷ್ಟು ಒಳ್ಳೆಯದನ್ನು ನೋಡಲಿ ಅಂತೇಳಿ ಅನೇಕರ ಉಕ್ತಿಗಳನ್ನು ಹಾಕಿ, ಅನೇಕರ ಭಾವಚಿತ್ರಗಳನ್ನು ಹಾಕಿದ್ದಾರೆ. ಅದು ಒಂದು ಹೊಸ ದೃಷ್ಟಿಕೋನ ಅಂತ. ಒಂದು ಹೋಟೆಲಲ್ಲಿ ಒಂದು ಹೊಸ ದೃಷ್ಟಿಕೋನ ಕೊಡ್ಬೋದಾ? ಹೋಟೆಲಲ್ಲಿ ಕೊಡ್ಬೋದು ಅಂತಾದರೆ ಶಾಲೆಯಲ್ಲಿ ಕೊಡಲಿಕ್ಕೆ ಸಾಧ್ಯ ಆಗಲ್ವಾ? ಅದಕ್ಕೋಸ್ಕರ ಇದನ್ನು ಸ್ವೀಕಾರ ಮಾಡುವಂಥ ಹಂತ ನಿಮ್ಮದೇನಿದೆ. ಹಾಗೆ ಶಿಶು ಮಂದಿರದಲ್ಲಿ ಹೇಳ್ತಾರೆ, ಅಲ್ಲಿ 1 ಹುಟ್ಟಿನಿಂದ 6 ವರ್ಷದವರೆಗೆ ಅವರ ಜೀವಕೋಶಗಳು ವಿಪರೀತ ವೇಗದಲ್ಲಿ ಅದು ತೆರೀತಾ ಹೋಗ್ತದೆ ಅಂತ. ನ್ಯೂರಾನ್ಸ್ ಸುಮಾರು ನಿಮ್ಮಷ್ಟು ವಯಸ್ಸಿನವರೆಗೆ ಅದು ಹಾಗೆ ತೆರೀತಾ ಹೋಗ್ತದೆ. ಅದು ಒಂದು 20-25 ವರ್ಷ ಆದಮೇಲೆ ಬಾಡ್ಲಿಕ್ಕೆ ಶುರು ಮಾಡ್ತದೆ ಅದು. ಅದಕ್ಕೋಸ್ಕರ ನಿಮ್ಮದೀಗ ತೆರೀತಾ ಇರುವಂಥ ಈ ಸಂದರ್ಭದಲ್ಲಿ ಒಳ್ಳೆಯದನ್ನು ಏನು ಕೊಡ್ಬೋದು ಅಂತ ಎಲ್ಲ ಸಂಗತಿ ನಾವು ಕೊಟ್ಟಿದ್ದೇವೆ. ಅವರಲ್ಲಿ ಹೇಳಬೇಕಾದ್ರೆ ಹೇಳಿದರು, ಕೆಲವರಿಗೆ ಸ್ವಲ್ಪ ಕಷ್ಟ ಆಗಿರ್ಬೋದು, ತೊಂದರೆ ಆಗಿರ್ಬೋದು, ನಾನು ಇದನ್ನೂ ಮಾಡಬೇಕಾ ಮಾರೇ ಅಂತ ಅನಿಸಿರ್ಬೋದು. ಆದರೆ ಒಳ್ಳೆಯದನ್ನೇ ಕೊಡ್ತಾ ಬಂದಿದ್ದೇವೆ. ಇದು ನಿಮ್ಮ ಮುಂದಿನ ಜೀವನಕ್ಕೆ ಒಂದು ಭದ್ರವಾದಂಥ ಒಂದು ಬುತ್ತಿ ಇದು. ನಾವು ಇಲ್ಲೇನು ಕೊಟ್ಟಿದ್ದೇವೆ 3 ವರ್ಷ 6 ವರ್ಷ 14 ವರ್ಷಗಳಲ್ಲಿ, ಇದೊಂದು ಬುತ್ತಿ ಅಂತ ಯೋಚನೆ ಮಾಡಿ. ಒಂದು ದೀಪದ ಬುತ್ತಿ ಇದು. ಅದಕ್ಕೋಸ್ಕರ ಈ ಬುತ್ತಿ ನಮಗೆ ಸದಾ, ಯಾವಾಗ ನಮಗೆ ಒಂದು ಸ್ವಲ್ಪ ಸಂಶಯ ಬರ್ತದೆ, ಗೊಂದಲ ನಿರ್ಮಾಣ ಆಗ್ತದೆ, ಆ ಎಲ್ಲ ಸಂದರ್ಭದಲ್ಲಿ ಒಂದ್ಸಲ ಬುತ್ತಿಯನ್ನು ತೆಗಿ.
ನಾನು ಆ ಕಡೆಗೆ ಹೋಗ್ಬೇಕಾ, ಈ ಕಡೆಗೆ ಹೋಗ್ಬೇಕಾ, ನಾನು ಹೀಗೆ ಮಾಡಬೇಕಾ, ಹಾಗೆ ಮಾಡಬೇಕಾ? ಯಾಕಂದರೆ ಇವತ್ತು ಹಾಗೆ ಮಾಡು ಅಂತ ಕೆಟ್ಟದಕ್ಕೆ ಹೇಳುವಂಥವರು ಹಂತ ಹಂತದಲ್ಲಿ ಸಿಗ್ತಾರೆ ನಿಮಗೆ, ದಾರಿ ದೀಪಗಳಾಗಿ ಇರ್ತಾರೆ ಅವರು, ಅಲ್ಲಲ್ಲಿ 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 ಅಲ್ಲಲ್ಲಿ, ಅದಕ್ಕಿಂತ ಹತ್ತಿರ ಹತ್ತಿರ ಇರ್ತಾರೆ. ನಾ ಆ ಕಡೆ ಇರೋ ಎಂಥ ಮರೆ ನೀನು ಹೀಗಿರೋದು ಅಂತ ಕೇಳ್ತಾರೆ. ಎಂಥ ಮರೆ ನೀನು ಹೀಗಿರೋದು, ಅದೆಲ್ಲ ಹಳೇ ಕಾಲದ್ದು, ಈಗ ಹೊಸ ಕಾಲಕ್ಕೆ ಏನು ಬೇಕಾ ಅದನ್ನು ನೀನು ಮಾಡು ಅಂತ ಹುಡುಗರ ಹತ್ರ ಹೇಳಿದ್ರಿಂದ ಹುಡುಗರು ಹೀಗೆ ಕಟ್ ಮಾಡಲಿಕ್ಕೆ ಹೊರಟಿದ್ದಾರೆ, ಹುಡುಗಿಯರು ಎಲ್ಲ ಕಟ್ ಮಾಡಲಿಕ್ಕೆ ಹೊರಟಿದ್ದಾರೆ. ಅದರ ಬದಲು ನಾನು ಹೇಗಿರಬೇಕಂತ ನಾನು ನಿರ್ಣಯ ಮಾಡುತ್ತಾನೆ. ಹೊರಗಿನ ಅಲಂಕಾರಗಳೇ ಅಲ್ಲ, ಹೃದಯದ ಅಲಂಕಾರ ಏನಿದೆ, ಭಾವನೆಗಳ ಅಲಂಕಾರ ಏನಿದೆ, ಅದನ್ನು ಮಾಡಲಿಕ್ಕೆ ನಾವಿಲ್ಲಿ ಹೇಳ್ಕೊಟ್ಟಿರೋದು. ಅದಕ್ಕೋಸ್ಕರ ಭಾವನೆ ಉದ್ದೀಪನ ಆಗ್ಬೋದು. ಅದಕ್ಕೆ ನಾನು ಹೇಳಿದ್ದು, ನಮಗೆ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿರುವಂಥ ಭಾವನಾತ್ಮಕವಾಗಿರುವಂಥ ಆಧ್ಯಾತ್ಮಿಕವಾಗಿರುವಂಥ ಅದರ ಮೇಲೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಇರುವಂಥ ವೈಜ್ಞಾನಿಕವಾಗಿರುವಂಥ ಎಲ್ಲ ಸಂಗತಿಗಳನ್ನು ನಮಗೆ ಹೇಳ್ಕೊಟ್ಟಿದ್ದಾರೆ. ಅನೇಕರು ಉಲ್ಲೇಖ ಮಾಡಿದರು. ಈ ಬಾರಿಯ ನಮ್ಮ ಸೆಮಿನಾರ್ ಏನಿತ್ತು ನೀವೇ ಮಾಡಿದ್ರಿ, ಭಾರಿ ದೊಡ್ಡ ಪ್ರಮಾಣದಲ್ಲಿ ನೀವೇ ಮಾಡಿದ್ರಿ. ಅನೇಕರಿಗೆ ನಿಮ್ಮ ಮನಸ್ಸಲ್ಲಿ ಅನಿಸಿರ್ಲಿಕ್ಕಿಲ್ಲ ಇಂಥದ್ದು ನಮಗೆ ಮಾಡಲಿಕ್ಕೆ ಸಾಧ್ಯ ಆಗುತ್ತಾ ಅಂತ. ಯಾಕೆ ನೀವು ಉತ್ಕೃಷ್ಟವಾದಂಥ ಒಂದು ಟ್ಯಾಂಕ್ ಮಾಡಿದಿರಿ, ಒಂದು ಹಡಗು ಮಾಡಿದಿರಿ, ಒಂದು ಹೆಲಿಕಾಪ್ಟರ್ ಮಾಡಿದಿರಿ, ನಾನು ಹೇಳ ಅದು ಯಾಕೆ ಅಂತ. ನನ್ನ ಮನಸ್ಸಿಗೆ ಅನಿಸಿರೋದು, ನೀವೊಬ್ಬ ದೇಶಭಕ್ತನಾಗಿ ಅದನ್ನು ಮಾಡಿದ್ದೀರಾ, ಒಬ್ಬ ಸೈನಿಕನಾಗಿ ಅದನ್ನು ಮಾಡಿದ್ದೀರಾ. ದೇಶದ ರಕ್ಷಣೆ ಮಾಡಿದ್ರು ಯಾರು, ಆ ಟ್ಯಾಂಕ್ ರಕ್ಷಣೆ ಮಾಡ್ತಾರೆ, ಅದರ ಮೇಲೆ ಒಬ್ಬ ಕೂತಿದ್ದ ಯಾರು ಅಂತ ನನಗೆ ಗೊತ್ತಿಲ್ಲ, ತುಂಬ ಜನ ತಿಳ್ಕೊಂಡ್ರು ಅವ್ ಬೊಂಬೆನ ಮಾರ್ಯಾರ ಅಂತ. ಅವ ಆ ಕಡೆ ಕಡೆ ಅಲ್ಲಾಡ್ಲಿಲ್ಲ, ಒಂದು ಎರಡು ಗಂಟೆ ನಡೆದಿದ್ದ ಇಲ್ಲ ಮೊದಲಿನ ಅವಧಿ, ಹಾಗೆ ಹಾಗೆ ಕೂತಿದ್ದ. ಯಾಕೆಂದ್ರೆ ಟ್ಯಾಂಕ್ನಲ್ಲಿ ಕೂತವ ಸೈನಿಕ ಅಲ್ಲಾಡುವಾಗಿಲ್ಲ, ಅವ ಅಲ್ಲಾಡಿದ್ರೆ ಅವರಿಗೆ ಪಾಕಿಗೆ ಗೊತ್ತಾಗ್ಬಿಡ್ತದೆ, ಅದಕ್ಕೋಸ್ಕರ ಅಲ್ಲಾಡುವಾಗಲ್ಲ. ಅಂದರೆ ನಾನೇ ಒಬ್ಬ ಸೈನಿಕ ಅಂತ ಯೋಚನೆ ಮಾಡಿದಾನಲ್ಲ, ನಾನೇ ಒಬ್ಬ ದೇಶಭಕ್ತ ದೇಶದ ಸೈನಿಕ ಅಂತ ನೀವು ಯೋಚನೆ ಮಾಡಿ, ಅದಕ್ಕೋಸ್ಕರ ಅಂಥ ಶ್ರೇಷ್ಠವಾದಂಥ ಒಂದು ಟ್ಯಾಂಕರ್ ನಿರ್ಮಾಣ ಆಯಿತು ಅಂತ ನನ್ನ ಮನಸ್ಸಿಗೆ, ಅಥವಾ ಒಂದು ಹಡಗು ನಿರ್ಮಾಣ ಆಯಿತು. ಇಲ್ಲಿ ಬೇರೆ ಬೇರೆ ಚೆನ್ನಾಗಿರುವಂಥ ಪ್ರದರ್ಶನ ಆಯಿತು. ಅದಕ್ಕೋಸ್ಕರ ನಿಮಗೆ ಅದು ಗೊತ್ತಾಗಿದೆ, ಯಾವುದೋ ಒಂದು ಹಂತದಲ್ಲಿ ನಾನು ಈ ದೇಶದವನು, ನಾನು ಈ ಸಂಸ್ಕೃತಿಗೆ ಸೇರಿದವನು, ಇದನ್ನು ಬೆಳೆಸಬೇಕು. ಪೂರಕ ವಾತಾವರಣ ಕೊಟ್ಟಾಗ ನೀವು ಆ ರೀತಿಯಲ್ಲಿ ಬೆಳೆದಿದ್ದೀರಾ. ಇಲ್ಲಿರುವಂಥವರೆಲ್ಲರೂ ಹಾಗೆ ಒಂದಲ್ಲ ಒಂದು ರೀತಿಯಲ್ಲಿ ನೀವು ಅದನ್ನು ಅದಕ್ಕೆ ಜೋಡಿಕೊಂಡಿದ್ದೀರಾ. ಅದಕ್ಕೋಸ್ಕರ ಆ ದೀಪವನ್ನು ಹಿಡ್ಕೊಂಡು ಹೋಗ್ತಾ ಇದ್ದೀರಾ. ಹೋದಾಗ ಸಮಾಜದಲ್ಲಿ ನೀವು ಮಾರ್ಗದರ್ಶಕರಾಗಿರಬೇಕು. ಈಗ ನೀವು ದೀಪ ಪ್ರದಾನ ಮಾಡಿದಿರಿ, ಮಾಡ್ತಾ ಇದ್ದೀರಾ. ಆ ದೀಪ ಪ್ರದಾನ ಮಾಡುವಾಗ ನೀವು ಹೇಳ್ತೀರಾ, ನಾವು ನಡ್ಕೊಂಡು ಬಂದ ಹಾಗೆ ನೀವು ನಡೀರಿ. ನೀವು ನಡೆದದ್ದು ಎಲ್ಲಿವರೆಗೆ, ಇವತ್ತಿನವರೆಗೆ ಮಾತ್ರನ, ಅಥವಾ ನಿಮ್ಮ ಮುಂದಿನ ಜೀವನದಲ್ಲಿ ನೀವು ಹಾಗೆ ನೋಡ್ಕೊಳ್ತೀರಾ? ಎಲ್ಲೋ ಒಂದು ಕಡೆಯಲ್ಲಿ ನಿಮ್ಮನ್ನು ನೋಡಿದರೆ ವಿಶ್ವಸುಂದರಿ ಸ್ಪರ್ಧೆಗಿಳಿದಿದ್ಯಾ ಅಂತ ಕಾಣ್ತದ? ಅಲ್ಲ, ಇಲ್ಲಿ ನಾವು ಹೇಳಿದಾಗೆ ಲಕ್ಷ್ಮೀ ಸರಸ್ವತಿ ದುರ್ಗೆಯರ ರೂಪದಲ್ಲಿ ನಾವು ಕಾಣ್ತೇವಾ? ನಮ್ಮ ಸಮಾಜಕ್ಕೆ ಅನ್ಯಾಯ ಆಯಿತು, ತೊಂದರೆ ಆಯಿತು, ದುರ್ಗೆಯ ರೂಪದಲ್ಲಿ ಕಾಣ್ತೇವಾ? ಯಾರೋ ಮಕ್ಕಳಿಗೆ ಏನೋ ತಿಳಿಸ್ಕೊಳ್ಬೇಕು, ಸರಸ್ವತಿ ರೂಪದಲ್ಲಿ ಕಾಣ್ತೇವಾ? ಅವಳು ಸ್ವರ್ಣಕ್ಕಿಂತ ಹೇಳಿದ್ದು ಇಲ್ಲಿ ಮಾಡ್ತಾ ಇದ್ದೀರಾ, ಇನ್ನೂ ಅನೇಕರಿಗೆ ಸಹಕಾರ ಮಾಡಿ. ನಾನೊಬ್ಬನೇ ಮಾಡಬೇಕಾದ, ನೀವು ಮಾಡ್ತೀರಾ? ಹಾಂ, ನಾನು ಯಾವುದೋ ಒಂದು ಕೆಲಸಕ್ಕೆ ಸೇರಿದೆ, ನನ್ನ ಕೆಲಸಕ್ಕೆ ನನಗೆ ಒಂದು 10,000 ರೂಪಾಯಿ ಸಂಬಳ ಬರ್ತಾ ಉಂಟು, ನಾನೊಂದು 500 ರೂಪಾಯಿ ನನ್ನ ಶಾಲೆ ಯಾವುದೋ ಒಬ್ಬ ಕಷ್ಟದಲ್ಲಿದ್ದಂಥ ವಿದ್ಯಾರ್ಥಿಗೆ ನಾನು ಕೊಡ್ಬೋದಾ? ಯೋಚನೆ ಮಾಡ್ಬೋದಲ್ಲ. ನಾನು ಯೋಚನೆ ಮಾಡ್ತಾ ಇರುವಂಥದ್ದು ಅಂಥ ಮಕ್ಕಳು ನೀವು ಆಗ್ತೀರಾ ಅಂತ, ಅದನ್ನು ಯೋಚನೆ ಮಾಡಬೇಕಾಗಿರುವಂಥ ಈ ರೀತಿಯ ಯೋಚನೆಗಳು ಕಲ್ಪನೆಗಳು ನಮ್ಮಲ್ಲಿ ಬರಬೇಕು. ನಿಮ್ಮ ಹತ್ರ ಇಷ್ಟು ಮಾತಾಡಿ ಯಾಕೆಂದರೆ ನಿಮಗೆ ಯೋಚನಾ ಶಕ್ತಿ ಹೆಚ್ಚಿದೆ ಅಂತ. ನೀವು ಪ್ರಬುದ್ಧರು, ಭವ್ಯ ಹೇಳಿದ್ರು ಇಲ್ಲಿ ಬಂದ ಮೇಲೆ ತುಂಬ ಚೆನ್ನಾಗಿ ಬೆಳೆದಿದ್ದಾಳೆ ಅಂತ ಅಂದ್ಕೊಳ್ತಾರೆ, ಗೊತ್ತಿಲ್ಲ ನನಗೆ, ಹಿಂದೆ ಇರೋದು ಗೊತ್ತಿಲ್ಲ. ಯಾರೋ ಆ ಹುಡುಗ ಹೇಳಿದಲ್ಲ ಪ್ರಾರಂಭದಲ್ಲಿ, ಯಾರು ಮಾತಾಡಿದ್ರು? ಶಿವಾನಂದ ಹೇಳಿದ. ಒಂದು ಸ್ವಲ್ಪ ಇಂಗ್ಲೀಷ್ ಹೆಚ್ಚು ಕಳಿಸು, ನಾನು ಅವಳನ್ನು ಇಂಗ್ಲೀಷ್ನಲ್ಲಿ ಮಾತಾಡಬೇಕು, ಮಾತಾಡು ನೀನು ಅಂತ ಹೇಳಬೇಕು ಅಂತಿದ್ದೆ ನಾ. ಎಂತ ಉತ್ಕೃಷ್ಟವಾದಂತೆ ಇಂಗ್ಲೀಷ್ನಲ್ಲಿ ಮಾತಾಡ್ತಾಳೆ ನೋಡಿದ್ರೆ, ಒಂದು ಚುಂಗುಮಾರಣಿ ಹೀಗಿದ್ದಾಳೆ. ಉಳಿದವರ ದೃಷ್ಟಿಯಲ್ಲಿ ಒಬ್ಳು ಸಿನಿಮಾ ನಟಿ ಆಗಿಲ್ಲ, ಅವಳು ಸಿನಿಮಾ ನಟಿ ಆಗಿಲ್ಲ, ಆದರೆ ಅಲ್ಲಿ ಬಂದು ನಿಂತು ಅವಳು ಮಾತಾಡಲಿಕ್ಕೆ ಹೊರಟ್ರೆ ಎಲ್ಲರೂ ಮಂತ್ರಮುಗ್ಧರಾಗಿ ಮಾಡುವಂಥ ಶಕ್ತಿ ಇದೆ ಅಲ್ಲ. ಇಲ್ಲಿ ಬೆಳೀತದೆ ಹೇಳಿದ್ರು, ನಮಗೆ ಅವಕಾಶ ಸಿಕ್ಕಿದಾಗ ಹರ್ಷಿತ ಮಾತಾಜಿ ಹೇಳಿದರು, ಇವರು ಹೇಳಿದರು, ಅವಕಾಶವನ್ನು ಉಪಯೋಗಿಸ್ಕೊಳ್ತೇವೆ ನಾವು. ಉಪಯೋಗಿಸ್ಕೊಳ್ಳಿಲ್ಲ ಅಂತ ಆದರೆ
ಅಪರ್ಚುನಿಟಿ ನಾಕ್ಸ್ ಎಟ್ ದಿ ಡೋರ್ ಓನ್ಲಿ ಒನ್ಸ್ ಅಂತ ಹೇಳ್ತಾರೆ. ಅವರು ಅದನ್ನು ಹೇಳಿದರು, ಒಂದು ಸಲ ಬಂದು ಹೊಡಿತದೆ ನೀನು ಈಗ ಆಗು ಅಂತ. ಈಗ 3 ವರ್ಷದ ಹಿಂದೆ ಬಂದವರಿಗೆ ಅವಾಗ ಒಂದು ಅಪರ್ಚುನಿಟಿ ಹೊಡೀತು, ಆ ಹೊಡೆದ ಅಪರ್ಚುನಿಟಿನ ಉಪಯೋಗ ಮಾಡಿಕೊಂಡು ಅವರು ಮೇಲಕ್ಕೆ ಬಂದರು. ಉಪಯೋಗ ಮಾಡಿದವರು ಅಲ್ಲೇ ಇದ್ದಾರೆ. ಅದಕ್ಕೆ ಮುಂದಿನ ಜೀವನದಲ್ಲಿ ನಿಮಗೆ ಒಂದು ದಿಕ್ಕು ಸಿಕ್ಕಿದೆ ಅಂತ ಅವಕಾಶ ಸಿಕ್ಕಿದಾಗ ಅದನ್ನು ಉಪಯೋಗಿಸ್ಕೊಳ್ಳಿ. ಸದುಪಯೋಗ ಆಗಬೇಕು, ನಿಮಗೆ ಒಳ್ಳೆಯದಾಗಬೇಕು, ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಬೇಕು, ಸುತ್ತಲಿನ ಸಮಾಜಕ್ಕೆ ಒಳ್ಳೆಯದಾಗಬೇಕು, ಈ ದೇಶಕ್ಕೆ ಒಳ್ಳೆಯದಾಗಬೇಕು. ಈ ಶ್ರೀರಾಮ ವಿದ್ಯಾ ಕೇಂದ್ರದಲ್ಲಿ ಕಲಿತಂಥ ವಿದ್ಯಾರ್ಥಿನಿ ನಾನು ಅಂತ ಹೇಳುವಂಥ ಯೋಚನೆಯ ಜೊತೆಯಲ್ಲಿ ಕ್ಷಣ ಕ್ಷಣದಲ್ಲಿ ಅದನ್ನು ಯೋಚಿಸ್ತಾ ಒಂದೊಂದು ಹೆಜ್ಜೆಯನ್ನಿಡಿ, ಒಂದೊಂದು ಮಾತನ್ನಾಡಿ, ಒಂದೊಂದು ರೀತಿಯಲ್ಲಿ ನಿಮ್ಮ ನಡೆಗಳಾಗಲಿ, ನುಡಿಗಳಾಗಲಿ, ವ್ಯವಸ್ಥೆಗಳಾಗಲಿ, ಎಲ್ಲವಾಗಲಿ ಪರೀಕ್ಷೆಯಲ್ಲಿ ತೇರ್ಗಡೆ ಆಗಿ, ಓದಿದರೆ ತೇರ್ಗಡೆ ಆಗಿ ಆಗ್ತೀರ, ಅದರಲ್ಲಿ ಎರಡು ಪ್ರಶ್ನೆ ಏನಿಲ್ಲ. ಜೀವನದಲ್ಲಿ ತೇರ್ಗಡಾಗಿ, ಜೀವನದಲ್ಲಿ ತೇರ್ಗಡಾಗಿ. ಎಲ್ಲರಿಗೂ ನಾವು ನಂಬಿಕೊಂಡು ಬಂದಂಥ ಪ್ರಭು ಶ್ರೀರಾಮಚಂದ್ರ ಅವನ ಪರಿವಾರ ಮತ್ತು ನೀವು ನೀವು ನಂಬಿಕೊಂಡು ಬಂದಂಥ ದೇವತೆಗಳು, ಅದು ನಿಟ್ಲದ ನಿಟ್ಲೇಶ್ವರ ಇರ್ಬೋದು, ಉಳ್ಳಾಲ್ತಿ ಇರ್ಬೋದು, ಅಥವಾ ಇವರು ಹೇಳ್ತಾ ಇರುವಂಥ ಪಂಜುರ್ಲಿ ಇರ್ಬೋದು, ಎಲ್ಲರೂ ನಿಮಗೆ ಒಳ್ಳೇದು ಮಾಡಲಿ.